5.5 kgವರೆಗೂ ನನಗೆ ಬಂದಿರುತ್ತದೆ. ಅದರಿಂದ ಒಂದು ಹಿಂಡಿ ರೇಟಲ್ಲಿ ನೋಡಿದಾಗ 28-30 ರೇಟ್ ಇದೆ. ಇದರಲ್ಲಿ 3.5-4 ರೂಪಾಯಲ್ಲಿ ನನಗೆ 1 kg ದೊರೆಯುತ್ತದೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಮೊದಲು ನನಗೆ ಸಾಧಾರಣ 28-30 ಲೀಟರ್ ಹಾಲು ಬರ್ತಾ ಇತ್ತು. ಇವಾಗ ಅದೇ 4 ದನದಿಂದ 45 ಲೀಟರ್ವರೆಗೂ ನಾನು ಪಡೀತಾ ಇದ್ದೇನೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಇಲ್ಲಿ ನಿಮಗೆ ಕಾಣ್ತಾ ಇರೋದು ಇದು ಹೈಡ್ರೋಪೋನಿಕ್ ಅಂತೇಳಿ. ಈ ಹೈಡ್ರೋಪೋನಿಕ್ ಅಂದರೆ ಈಗ ನಮ್ಮ ಕರಾವಳಿ ತೀರದಲ್ಲಿರುವಂಥ ರೈತರಿಗೆ ಸ್ವಲ್ಪ ಜಮೀನು ಇರೋದ್ರಿಂದ 10 ಗುಂಟೆ 20 ಗುಂಟೆ ಅಂತ ಜಮೀನು ಇರೋದ್ರಿಂದ ಹಸಿ ಮೇವನ್ನು ದನಕರುಗಳಿಗೆ ಹಾಕಲಿಕ್ಕೆ ಆಗ್ತಾ ಇರಲಿಲ್ಲ. ರೈತರಾದ ನಾರಾಯಣ ವಿಷ್ಣು ಸಭಾಯಿತರವರು ಈ ಸೌಲಭ್ಯವನ್ನು ಪಡೆದುಕೊಂಡಿರ್ತಾರೆ. ಇದರಲ್ಲಿ ಹೈಡ್ರೋಪೋನಿಕ್ ಮುಖ್ಯ ಕರ್ತವ್ಯ ಏನೆಂದರೆ ಇದರಲ್ಲಿ ಕಡಿಮೆ ಜಮೀನು ಹೊಂದಿರುವಂಥ ರೈತರು ತಮ್ಮ ಮನೆಯಲ್ಲಿಯೇ ತಮ್ಮ ದನ ಜಾನುಕಾರುಗಳಿಗೆ ಬೇಕಾದಂಥ ಹಸಿ ಮೇವನ್ನು ಅಲ್ಪ ಪ್ರಮಾಣದಲ್ಲಿ ಬೆಳೆದು ದಿನಕ್ಕೆ 1-2 kgಯನ್ನು ಹಸಿ ಮೇವನ್ನು ಕೊಟ್ಟಾಗ ಆ ಜಾನುವಾರುಗಳಿಗೆ ಸಿಗುವಂಥ ಪೌಷ್ಟಿಕಾಂಶ ಈ ಹಸಿ ಮೇವಿನಿಂದ ಸಿಗ್ತದೆ ಅಂತ ಹೇಳಬಯಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಪ್ರಮುಖವಾಗಿ ಬೆಳೆಯುವುದೆಂದರೆ ಜೋಳದ ಬೀಜಗಳನ್ನು ತಂದು 9 ಟ್ರೇದಲ್ಲಿ 7 kg ಜೋಳದ ಬೀಜಗಳನ್ನು ನೆನೆಸಿ 1 ದಿನ ನೆನೆಸಿಡ್ತಾರೆ. 2ನೇ ದಿನ ಏನು ಮಾಡ್ತಾರೆ, ಅದನ್ನು ಗೋಣಿ ಚೀಲದಲ್ಲಿ ಒದ್ದೆ ಚೀಲದಲ್ಲಿ ಕಟ್ಟಿಟ್ಟು ನೆಕ್ಸ್ಟ್ 3ನೇ ದಿನಕ್ಕೆ ಅದನ್ನು ತಂದು ಟ್ರೇದಲ್ಲಿ ಪ್ರತಿ ಟ್ರೇದಲ್ಲಿ 750 ಗ್ರಾಮ್ದಂಗೆ ಎಲ್ಲ ಟ್ರೇಗಳಿಗೆ ಹಾಕ್ತಾರೆ. 750 ಹಾಗೆ 2ನೇ ದಿನ ಮುಗಿದ ಮೇಲೆ 10 ದಿನವರೆಗೆ ಅದು ಬೆಳೀತಾ ಇರ್ತದೆ. 10 ದಿನಕ್ಕೆ 1 kg ಇದ್ದಿದ್ದು ಸುಮಾರು 5-6 kg ವೇಟ್ ಬರ್ತದೆ. ಅದನ್ನು ದನ ಜಾನುಕಾರುಗಳಿಗೆ ಕೊಟ್ಟಾಗೆ ಅದರಂಥ ಸಿಗುವಂಥ ಪೌಷ್ಟಿಕಾಂಶ ಹಾಗೂ ಮತ್ತು ದನಕರುಗಳಿಗೆ ಬರುವ ವೀಕ್ನೆಸ್ಸನ್ನು ತಡೆಗಟ್ಟಬಹುದು. ಮತ್ತು ಇದರಿಂದ ಹಾಲಿನ ಇಳುವರಿ ತುಂಬ ಅವರಿಗೆ ಕಂಡಂತ ಅವ್ರು ಹೇಳಿದ ಹಾಗೆ ಸುಮಾರು ಹಾಲಿನ ಇಳುವರಿಯಿಂದ 10-20% ಹೆಚ್ಚಾಗಿದ್ದು ಇದೆ. ಮತ್ತು ಅದೇ ಥರನಾಗಿ ಈ ಹಸಿ ಮೇವನ್ನು ಹಾಕುವುದರಿಂದ ಅವರು ದಾನಿಯನ್ನು ಅಂದರೆ ಏನು ದಾನಿ ಹಾಕ್ತಾಯಿದ್ರು ದಾನಿ ಖರ್ಚನ್ನು ಕಡಿಮೆ ಮಾಡಿ ಅರ್ಧ kgಯಿಂದ 1 kg ದಾನಿ ಕಡಿಮೆ ಮಾಡಿದಾಗೂ ಸಹಿತ ಅವರು ಹೆಚ್ಚಿನ ಹಾಲಿನ ಇಳುವರಿಯನ್ನು ಪಡಿತಾ ಇದ್ದಾರೆ. ನಾನು ಜೋಳವನ್ನು ಪ್ರಥಮ ದಿನ 7 kg ಜೋಳವನ್ನು ನೀರಿನಲ್ಲಿ ಹಾಕಿ ಇಡುತ್ತೇನೆ. 2ನೇ ದಿನ ಅದನ್ನು ಗೋಣಿಯಲ್ಲಿ ಹಾಕಿ ಬಿಗಿಯಾಗಿ ಕಟ್ಟಿ 24 ಗಂಟೆಗಳ ಕಾಲ ಇಟ್ಟು 3ನೇ ದಿನ ಈ ಹೈಡ್ರೋಪೋನಿಕ್ನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇನೆ. 3ನೇ ದಿನದ್ದು ಆದ ನಂತರ ಮತ್ತೆ 4ನೇ ದಿನ ಅದನ್ನು ಕೆಳಗೆ ಇಟ್ಟು ಹೀಗೆ ಒಟ್ಟು 8, ಅಲ್ಲಿ 2 ದಿನ ಇಲ್ಲಿ 8 ದಿನ ಒಟ್ಟು 10 ದಿನ ಈ ಒಂದು ಮಾಡಿದ್ದನ್ನು ದನ ಆಕಳಿಗಳಿಗೆ 10ನೇ ದಿನ ನಾವು ಕೊಡಲು ಆರಂಭಿಸುತ್ತಿದ್ದೇವೆ. ಇದನ್ನು ನಾನು ಯಾಕೆ ಹೈಡ್ರೋಪಾನಿಕನ್ನು ಪ್ರಾರಂಭಿಸಿದ್ದೇನೆ ಅಂದರೆ ನಮ್ಮ ಕಡೆಯಲ್ಲಿ ಹಸಿ ಮೇವು ಸಾಧಾರಣ ಮಳೆ ಮುಗಿದ ನಂತರ ಮೇದವರೆಗೂ ನಮಗೆ ಹಸಿ ಮೇವು ಇರುವುದೇ ಇಲ್ಲ. ಅದಕ್ಕಾಗಿ ಪಶುಪಾಲನಾ ಡಾಕ್ಟ್ರು ಬಂದಾಗ ಸಲಹೆ ಮೇರೆಗೆ ಪ್ರತಿ ದಿನ ನೀವು ಆಕಳಿಗೆ ಹಸಿ ಮೇವು ಕೊಟ್ಟರೆ ಭಾಳ ಒಳ್ಳೆಯದು ಅಂತ ಹೇಳಿರುವುದರಿಂದ ಈ ಒಂದು ಹೈಡ್ರೋಪಾನಿಕನ್ನು ನಾನು ಆರಂಭಿಸಿದ್ದೇನೆ. ಅತ್ಯಂತ ಸಂತೋಷದಿಂದ ನಾನು ಇದನ್ನು ಆಕಳಿಗೆ ಹಾಕೋದಕ್ಕೆ ನಾನು ಶ್ರಮಪಟ್ಟು ಮಾಡಿಕೊಂಡು ದನಕ್ಕೆ ಕೊಡ್ತಾ ಇರುತ್ತಿದ್ದೇನೆ. ನಾನು ಪ್ರತಿ ದಿವಸ 7 kg ಜೋಳವನ್ನು ಹಾಕುವುದರ ಮೂಲಕ ನನಗೆ ಈ 7 kg ಜೋಳವನ್ನು 9 ಟ್ರೇದಲ್ಲಿ ನಾನು ಹಾಕ್ತೇನೆ. 10ನೇ ದಿನ ನನಗೆ ಅದು ಸಾಧಾರಣ 1 ಟ್ರೇದಲ್ಲಿ 5.5 kgವರೆಗೂ ನನಗೆ ಬಂದಿರುತ್ತದೆ. ಅದರಿಂದ ಒಂದು ಹಿಂಡಿ ರೇಟಲ್ಲಿ ನೋಡಿದಾಗ 28-30 ರೇಟ್ ಇದೆ. ಇದರಲ್ಲಿ 3.5-4 ರೂಪಾಯಲ್ಲಿ ನನಗೆ 1 kg ದೊರೆಯುತ್ತದೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಇದನ್ನು ನಾನು ದನಗಳಿಗೆ ಹಾಕೋದ್ರಿಂದ ಆಕಳ ದೇಹದಲ್ಲೂ ಯಾವುದೇ ರೀತಿಯ ವೀಕ್ನೆಸ್ಸು ಅಥವಾ ರೋಗ ಯಾವುದೂ ಬರುತ್ತಿಲ್ಲ. ಹಾಗೂ ಹಾಲು ಹಿಂಡಿ ಸ್ವಲ್ಪ ಕಡಿಮೆ ಇಟ್ಟು ಇದನ್ನು ಹೆಚ್ಚು ಮಾಡಿದಾಗ ಹಾಲಿನ ಪ್ರಮಾಣ ನನಗೆ ಹೆಚ್ಚಾಗಿದ್ದು ಕಂಡುಬರುತ್ತದೆ. ಕೊಟ್ಟಿಗೆಯಲ್ಲಿ ಆಕಳು 4, ಅದೇ ರೀತಿಯಾಗಿ 5 ಕರುಗಳಿವೆ. ಮತ್ತು ನನಗೆ ಈ ಒಂದು ಯೋಜನೆಯಿಂದ ನಾನು ತೆಗೆದುಕೊಂಡು ಹಾಲು ಹಾಕೋಕ್ಕಿಂತ ಮೊದಲು ನನಗೆ ಸಾಧಾರಣ 28-30 ಲೀಟರ್ ಹಾಲು ಬರ್ತಾಯಿತ್ತು.
ಇವಾಗ ಅದೇ 4 ದನದಿಂದ 45 ಲೀಟ್ರ್ವರೆಗೂ ನಾನು ಪಡೀತಾ ಇದ್ದೇನೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಇದರಲ್ಲಿ ಮತ್ತೊಂದು ಅಂದರೆ ಪ್ರತಿ ಇದಕ್ಕೆ ಒಂದು ದಿನಕ್ಕೆ ಸುಮಾರು 200 ಲೀಟ್ರ್ ನೀರು ಬೇಕಾಗ್ತದೆ ಯೂನಿಟಿಗೆ. ಒಂದು ಡ್ರಮ್ನಲ್ಲಿ 200 ಲೀಟ್ರ್ ನೀರನ್ನು ತುಂಬಿಕೊಂಡು ಅದಕ್ಕೆ ಪ್ರತಿದಿನ ಆಟೋಮೆಟಿಕ್ಕಾಗಿ 5 ನಿಮಿಷ ಅಥವಾ ಅರ್ಧ ಗಂಟೆ ಒಂದೊಂದು ಸರಿ ನೀರು ಸ್ಪ್ರಿಂಕ್ಲ್ ಆಗ್ತಾ ಇರ್ತದೆ. ಅದೇ ಥರ ಆ ಮೋಟ್ರೆಲ್ಲ ಆಟೋಮೆಟಿಕ್ ಇರೋದ್ರಿಂದ ನೀರಿನ ವ್ಯವಸ್ಥೆಯೂ ಚೆನ್ನಾಗಿರೋದ್ರಿಂದ ಈ ಹುಲ್ಲನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.